ఎన్నో సార్లు ఈ అడవికి వచ్చిండాము, గాడిలా మేము వస్తా ఉంటాము. కానీ నిన్న అపురూపంగా ఒక పనసపండు సిక్కా. ఆ పనసపండు ఎలాంటి మా ఊర్లో పుట్టిన పనసపండు ಮಾಕ್ ಸಿಕ್ಕలేదు. 6ನೇ ತಾರೀಕು ಸಂಜೆ ಹೊತ್ತು ಕೊಟ್ಟಿದ್ದು. ಪಂಡು ಇಚ್ಚಿಸಿ ಸಂಜೆ ಹೊತ್ತು ಕೊಡ್ಬೇಕಾದ್ರೆ ಹೆಣ್ತಿಂದೆ ನಮ್ಮ ಕಡೆ ಎಷ್ಟು ಹಣ್ಣುಗಳು ಹಣ್ಣುಗಳು ಸಿಗ್ತಾ ಇದ್ರೆ ಸಹ ನಾನು ತಿನ್ನೋದಿಲ್ಲ. ಯಾಕಂದ್ರೆ ತಿನ್ನೋದು ಸ್ವಲ್ಪ ಅವಾಯ್ಡ್ ಮಾಡ್ತೀವಿ ನಾವು. ನಮ್ಗೆ ಸುಲಭವಾಗಿ ಸಿಗ್ತದಲ್ಲ, ಅದಕ್ಕೆ ಅವಾಯ್ಡ್ ಮಾಡ್ತಾ ಇರ್ತೀನಿ. ಸರಿ, ಅಪರೂಪವಾಗಿ ಹಣ್ಣು ಬಂದೈತೆ. ಈ ಹಣ್ಣು ನಮ್ಗೆ ಈ ಹಣ್ಣಿನ ಋಣ ನಾವು ಇಟ್ಕೋಬಾರ್ದು ಅಂದ್ಬಿಟ್ಟು ಆ ಬೀಜಗಳೆಲ್ಲ ಗಾಡಿನ ಕವರಲ್ಲಿ ಹಾಕಿಕೊಂಡಿದ್ದೆ. ಸರಿ, ಬರುವಾಗ ಹಾಕಿಕೋಣ ಗೊತ್ತಾದ್ರೆ ಎಲ್ಲಾನು ಅದ್ರ ಕಾಡು ಪ್ರದೇಶಕ್ಕೆ ಹಾಕಿಕೋಣ ಅನ್ಕೊಂಡಿದ್ದೆ. ಸರಿ ಆಯ್ತು, ಬೇಗ ಬಾ ಹೋಗೋಣ ಅಂತ ಇದ್ದ. ಸರಿ ಆಯ್ತು, ಒಂದು 20 ಬೀಜ ಹೆಣ್ಣಲ್ಲಿ ಒಂದು 10 ಬೀಜ ಆದ್ರೂ ಸಹ ಬರ್ದಿರೋ ಹೋಗ್ತದ ನಾವು ನಾಟಿರೋದಲ್ಲಿ. ಯಾಕಂದ್ರೆ ತ್ಯಾಮ ಐತೆ, ಮಳೆ ಐತೆ, ಅದಕ್ಕೆ ಒಂದು 10 ಬೀಜ ಆದ್ರೂ ಹಾಕ್ಲಿ. 20 ಬೀಜ ಐತೆ. 20 ಬೀಜದಲ್ಲಿ ಒಂದು 10 ಆದ್ರೂ ಗಿಡ ಬರಬಹುದು. ಯಾಕಂದ್ರೆ ಕಾಡಲ್ಲಿ ಇದೇನು ಮಳೆ ಕಾಲ ಅಲ್ಲ, ಇವಾಗ ಒಂದು ಗಾಡಿ ಎತ್ಕೊ ಬರ್ತಾ ಇದ್ದ. ಈ ಸರಿ ಆಯ್ತು, ಬೇಗ ಬೇಗ ಓಡ್ತಾ ಇದ್ದೆ ನಾನು. ಅಲ್ಲೊಂದು ಆಗ್ದೆ. ಯಾಕಂದ್ರೆ ಸರಿಯಾದ ಸಮಯಕ್ಕೆ ಕೋಲ್ ಬೇರೆ ಸಿಗ್ಲಿಲ್ಲ ನನಗೆ. ಯಾಕಂದ್ರೆ ಲಿಗ್ಗ ಸ್ವಲ್ಪ ಮೇಲೆ ಹಾಕ್ತಾರೆ, ಮೇಲೆ ಹಾಕ್ಬೇಕು ಚೆನ್ನಾಗಿರೋಲ್ಲ. ಸ್ವಲ್ಪ ಆದ್ರೂ ಒಳಗಡೆ ಹಾಕ್ಬೇಕು ಅಂದ್ಬಿಟ್ಟು ನೋಡಿ ಅಲ್ಲೊಂದು ಹಾಕ್ತಾ ಇದ್ದೀನಿ. ಇಲ್ಲೊಂದು ಹಾಕ್ದೆ, ಅಲ್ಲೊಂದು ಹಾಕ್ಬಿಟ್ಟು ಸುಮ್ಮನೆ ಇದು ಒಂದು ಇಂಚಲ್ಲಿ ಒಂದು ಸ್ವಲ್ಪ ಲೋಡ್ಬಿಟ್ಟು ಹಾಕಿದ್ರೆ ಸಾಕಲ್ಲ. ಒಳಗಡೆ ಹೋಗ್ದೇ ಬಂದ್ಬಿಡ್ತದೆ. ಇವಾಗ ತ್ಯಾವ ಇರೋ ಕಾರಣಕ್ಕೋಸ್ಕರ ಇದೆಲ್ಲ ಹಾಕ್ಕೊಂಡು ಹೋಗಿದೆ. ಆಮೇಲೆ ನೋಡಿ ಇಲ್ಲೊಂದು ಹಾಕ್ದೆ, ಹುಲ್ಲಿತ್ತು, ಅಲ್ಲಿ ಹುಲ್ಲನ್ನ ಸ್ವಲ್ಪ ಕೈಬಿಟ್ಟು ಮತ್ತೆ ಒಳಗಡೆ ಹಾಕ್ದೆ. ಮತ್ತೆ ಹಾಕ್ಬಿಟ್ಟು ಏನೋ ಒಂದು ಕೋಳಿ ಬರ್ತಾ ಐತೆ ಅಂದ್ಬಿಟ್ಟು ಅರ್ಜೆಂಟ್ ಮಾಡ್ದ. ಸರಿ ಆಯಿತು, ರನ್ನಿಂಗ್ ರೇಸ್ ಮಾಡೋಣ ಅಂದ್ಬಿಟ್ಟು ಫ್ರಂಟ್ ಕ್ಯಾಮ್ರಾ ತಿರ್ಸ್ಕೊಂಡು ಈ ಒಂದು ಹಣ್ಣನ್ನು ತಿನ್ನುವ ದಾರಿಯಲ್ಲಿ ಬರುವ ಜನರ ಬೇಕಾದ್ರೆ ದಿನಕರ್ ಬಂದ. ಅದು ಚಳಿಕಾಲ, ಸ್ವಲ್ಪ ಫುಲ್ ಶರ್ಟ್ ಬೇರೆ ಬಿಟ್ಬಿಟ್ಟಿದ್ದೆ ನಾನು. ದಿನಕರ ಹಿಂದೆ ಬರ್ತಾ ಇದ್ದ. ಅವನೇನೋ ಸೈಲೆಂಟ್ ಆಗಿದ್ದ, ಏನೋ ಒಂದು ಇಲ್ಲ. ಸರಿ ಆಯ್ತು ಅಂದ್ಬಿಟ್ಟು ಒಂದು 20 ಬೀಜ ಐತೆ, ಒಂದು 10 ಆದ್ರೂ ಬರಲಿ, ಯಾರಾದ್ರೂ ದಾರಿಯಲ್ಲಿ ಹೋಗೋರು ಬರಲಿ, ತಿನ್ಲಿ. ನಾವಂತೂ ತಿನ್ನಲು ಬಿಡಲ್ಲ, ನಮ್ಗೆ ಸುಲಭವಾಗಿ ಸಿಕ್ಕೋದಕ್ಕೆ. ನೋಡಿ ಒಂದು ಜಾಗ ಸ್ವಲ್ಪ ತ್ಯಾವ ಆಯಿತು. ಒಂದೇ ಜಾಗದಲ್ಲಿ 4-5 ಬೀಜ ಹಾಕಿದೆ. ತ್ಯಾವ ಇರೋ ಕಾರಣಕ್ಕೆ ನೋಡಿ ಸ್ವಲ್ಪ ತ್ಯಾವ ಆಯ್ತು. ನೋಡಿ ಕಾಣಿಸ್ತಾ ಹಾಕ್ಬಿಟ್ಟು ಚಕ್ ಅಂತ ಮುಚ್ಚಿಬಿಟ್ಟು ನೋಡಿ ಕಲ್ಲ ಹತ್ರ ಮುಚ್ಚಿಬಿಟ್ಟು ಆಯಿತು ಬಾ ನಡಿಯಪ್ಪ ನೀನು ಬಾಧೆ ಯಾಕಂದ್ಬಿಟ್ಟು